ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ವಿನಾಯಕ ಜ್ಯುವೆಲ್ರಿ ಅಂಡ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್, ಕೆಆರ್ ಪುರಂ ಹಾಗೂ ರಾಮಮೂರ್ತಿ ನಗರ, ಬೆಂಗಳೂರು. ಕರ್ನಾಟಕ ರಾಜ್ಯದಲ್ಲಿ ನಂತ ಮೂರು ಕ್ಷೇತ್ರಗಳಲ್ಲಿ ಚಿಕ್ಕಂ ಆಗಿರ್ಬೋದು, ಸಂಡೂರ್ ಆಗಿರ್ಬೋದು ಮತ್ತು ಚನ್ನಪಟ್ಟಣದಲ್ಲಿ ನಡೆದಂತ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾರಿ ಮುನ್ನಡೆ ಒಂದು ಸಿಗ್ತಾ ಇದೆ. ಮೂರು ಕಡೆ ಕಾಂಗ್ರೆಸ್ ಪಕ್ಷ ಮಾಡಿದಂತ ಅಭಿವೃದ್ಧಿ ಕಾರ್ಯ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳನ್ನ ಜನರು ಒಂದು ಸ್ಮರಿಸಿ ಒಂದು ಅದಕ್ಕೆ ತಕ್ಕಂತ ಒಂದು ತೀರ್ಪನ್ನ ಇವತ್ತು ಮತದಾನ ಮಾಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಂದು ಏನ ಬಲಪಡಿಸಿದ್ದಾರೆ. ವಿಶೇಷವಾಗಿ ಶಿಗ್ಗಾಂವ ಮತಕ್ಷೇತ್ರ ಬಗ್ಗೆ ಹೇಳ್ಬೇಕಂದ್ರೆ ನಂದೇ ಸತೀಶ್ ಅರ್ಜರು ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ವಸತಿ ಸಚಿವರು ವಿಶೇಷವಾದಂತಹ ಕಾಳಜಿ ಶಿಗ್ಗಾಂವ ಮತಕ್ಷೇತ್ರ ಮೇಲೆ ವಹಿಸಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಚುನಾವಣೆ ಘೋಷಣೆ ಆದಾಗಿಂತ ತಮ್ಮ ಬೆಳಗಾವಿಯಿಂದ ತಮ್ಮ ತಂಡವನ್ನು ಕಳಿಸುವ ಮುಖಾಂತರ ಮತ್ತು ಅಲ್ಲಿ ಸಂಘಟನೆ ಆಗಿರ್ಬೋದು ಪ್ರತಿ ಗ್ರಾಮಗಳಿಗೆ ಖುದ್ದಾಗಿ ಓಡಾಡುವವರು 10-12 ಹಳ್ಳಿಗಳನ್ನ ಪ್ರತಿನಿತ್ಯ ಓಡಾಡಿ ಅವರು ಸಂಘಟನೆ ಆಗಿರ್ಬೋದು ಅಲ್ಲಿನ ಸಮಸ್ಯೆ ಆಲಿಸುವಂತಹ ಪ್ರಯತ್ನ ಅವರು ಮಾಡಿದ್ದಾರೆ. ಅದರ ಒಂದು ಫಲವಾಗಿ ಇವತ್ತು ಏನಿನ್ನು ಕೌಂಟಿಂಗ್ ಪ್ರೊಸೆಸ್ ಪ್ರಕ್ರಿಯೆ ನಡೀತಾ ಇದೆ. 10,000 ಮೇಲ್ಪಟ್ಟು ಇವತ್ತು ಶಿಗ್ಗಾಂವ ಮತಕ್ಷೇತ್ರದಲ್ಲಿ ಯಾಸಿರ್ ಖಾನ್ ಪಠಾಣ ಅವರು ಒಂದು ಮುನ್ನಡೆಯನ್ನು ಅವರು ಸಾಧಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ತಂದೆ ಸತೀಶ್ ಅವರಿಗೆ ಮಾಡಿದಂತ ಶ್ರಮದಿಂದ ಇವತ್ತು ಅಲ್ಲಿ ಶಿಗ್ಗಾಂವ ಮತಕ್ಷೇತ್ರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಸಿಕ್ಕಿದೆ. ಅದೇ ರೀತಿ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರಾಗಿರ್ಬೋದು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಸಚಿವ ಸಂಪುಟದ ಎಲ್ಲ ಅನೇಕ ಸಚಿವರಾಗಿರ್ಬೋದು, ಶ್ರೀನಿವಾಸ ಪಾಂಡೆ ಅವರಾಗಿರ್ಬೋದು ಅಂತ ಅನೇಕ ನಾಯಕರು ಅಲ್ಲಿ ಸಂಘಟನೆ ಮಾಡುವ ಮುಖಾಂತರ ಅವರು ಕೂಡ ಶ್ರಮವನ್ನ ವಹಿಸಿದ್ದಾರೆ. ಅದಕ್ಕೆ ತಂದೆ ಸತೀಶ್ ಅವರಿಗೆ ಇದೇ ರೀತಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಅವ್ರು ಮುಂದಿನ ದಿನ ಒಳ್ಳೆ ಕೆಲಸ ಕಾರ್ಯ ಮಾಡ್ತಾರಂತ ನಾವು ಹೇಳ್ಬೋದು.